ಈ ಹಿಂದೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜಾತಿ ಧರ್ಮ ಹೆಸರಿನಲ್ಲಿ ಚುನಾವಣೆ ನಡೆಯುತ್ತಿತ್ತು. ಆದರೆ ಈಗ ಅಭಿವೃದ್ಧಿಯ ದೃಷ್ಟಿಯಲ್ಲಿ ಚುನಾವಣೆ ನಡೆಯಲಿದೆ ಎಂದು ಕೆಪಿಸಿಸಿ ಮುಖ್ಯ ವಕ್ತಾರ ಐವನ್ ಡಿಸೋಜಾ ಹೇಳಿದರು. ಅವರು ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಬಿಜೆಪಿಗರು ಜಾತಿ ಧರ್ಮದ ಹೆಸರಿನಲ್ಲಿ ಚುನಾವಣೆ ನಡೆಸಿದ್ದಾರೆಯೇ ಹೊರತು ಯಾವುದೇ ಅಭಿವೃದ್ಧಿ ಕೆಲಸದ ಬಗ್ಗೆ ಚುನಾವಣೆ ಮಾಡಿರಲಿಲ್ಲ. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅಭ್ಯರ್ಥಿಯಾಗಿ ಬಂದ ಮೇಲೆ ಅಭಿವೃದ್ಧಿಯ ಪರ್ವ ಪ್ರಾರಂಭವಾಗುತ್ತದೆ ಎಂದು ಹೇಳಲು ಬಯಸುತ್ತೇನೆ ಎಂದ ಅವರು, ಕಳೆದ 30 ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಹೇಳಿಕೊಳ್ಳುವಂತಹ ಅಭಿವೃದ್ಧಿ ಆಗಿರಲಿಲ್ಲ. ಈ ಜಿಲ್ಲೆಗೆ ಬೇಕಾದ ಯಾವುದೇ ದೊಡ್ಡ ಯೋಜನೆ ಆಗಲಿ, ಮೆಡಿಕಲ್ ಕಾಲೇಜು, ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಅರಣ್ಯ ಸಮಸ್ಯೆ ಹಾಗೂ ಪ್ರವಾಸೋದ್ಯಮ ಕೂಡ ಅಭಿವೃದ್ಧಿ ಮಾಡಿಲ್ಲ. ಈ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡಲು ಅವಕಾಶಗಳಿತ್ತೋ ಅದ್ಯಾವ ಅಭಿವೃದ್ಧಿ ಕೂಡ ಮಾಡಿಲ್ಲ. ಉತ್ತರ ಕನ್ನಡ ಜಿಲ್ಲೆಗೆ ಕೇಂದ್ರದಿಂದ ಬರಬೇಕಾದ ಯಾವ ಯೋಜನೆಗಳು ಕೂಡ ತಂದಿಲ್ಲ. ಅದೇ ರೀತಿ ಯುವಕರಿಗೆ ಉದ್ಯೋಗಾವಕಾಶಗಳ ಯೋಜನೆಗಳು ಕೂಡ ತರುವಲ್ಲಿ ಬಿಜೆಪಿ ವಿಫಲವಾಗಿದೆ. ಈ ಜಿಲ್ಲೆಯ ಅಭಿವೃದ್ಧಿ ಕಡೆ ತಲೆ ಹಾಕದೆ ಬರೀ ಜಾತಿ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡಿ ಚುನಾವಣೆ ಎದುರಿಸಿದೆಯೇ ಹೊರತು ಯಾವುದೇ ರೀತಿ ಅಭಿವೃದ್ಧಿ ಕಡೆ ಗಮನ ಕೊಟ್ಟಿಲ್ಲ. ಹಾಗಾಗಿ ಸದ್ಯ ಅಭಿವೃದ್ಧಿ ಕಡೆ ಗಮನ ಕೊಡಬೇಕಾದ ಕಾಲ ಪ್ರಾರಂಭವಾಗಿದೆ. ಅದರಂತೆ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಅಂಜಲಿ ನಿಂಬಾಳ್ಕರ್ 100ಕ್ಕೆ 100 ಗೆಲುವು ಸಾಧಿಸುತ್ತಾರೆ ಎಂದು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ 27 ಎಂಪಿಗಳು ಈ ರಾಜ್ಯದ ಅಭಿವೃದ್ಧಿಗಾಗಿ ಏನು ಕೆಲಸ ಮಾಡಿದ್ದೀರಿ ಎಂದು ಹೇಳಲು, ಈ ರಾಜ್ಯದ ಜನರ ಮುಂದೆ ಹೇಳಲು, ಚರ್ಚೆಗೆ ಬರಲು ಹೇಳಿದರೆ ಯಾರೂ ಕೂಡ ಮುಂದೆ ಬರುತ್ತಿಲ್ಲ. ಏನೇ ಕೇಳಿದರೂ ಮೋದಿ ಮೋದಿ ಎನ್ನುತ್ತಾರೆ. ಮೋದಿ ಈ ದೇಶದ ಪ್ರಧಾನಮಂತ್ರಿಯಾಗಿರಬಹುದು, ಆದರೆ ಈ ಭಾಗದ ಪ್ರತಿನಿಧಿಯಾಗಿ ನೀವು ಏನು ಕೆಲಸ ಮಾಡಿದ್ದೀರಿ ಅಥವಾ ಮೋದಿ ಈ ರಾಜ್ಯಕ್ಕೆ ಏನು ಮಾಡಿದ್ದಾರೆ, ಇದರ ಬಗ್ಗೆ ಸ್ವಲ್ಪ ಹೇಳಿ ಎಂದರೆ ಬಿಜೆಪಿ ಸಂಸದರ ಬಳಿ ಉತ್ತರ ಇಲ್ಲ. ಬಿಜೆಪಿ ಸರ್ಕಾರ ಇದ್ದ ವೇಳೆ ರಾಜ್ಯದ ಜನರಿಗೆ, ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಏನೂ ಮಾಡದೆ ಸಾಮಾನ್ಯ ಜನರಿಗೆ ಬದುಕದಂತೆ ಅಸಾಧ್ಯವಾದ ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದೆ. ಕೇವಲ ಕೋಮು ಗಲಭೆಗೆ ಏರ್ಪಾಟು ಮಾಡಿ ಗಲಭೆ ಸೃಷ್ಟಿ ಮಾಡುವುದು, ಜಾತಿ ಧರ್ಮವನ್ನು ಬೆರೆಸಿ ಇದರ ಮೂಲಕವೇ ರಾಜಕಾರಣ ಮಾಡಿದೆ. ಹಾಗಾಗಿಯೇ ರಾಜ್ಯದ ಜನ ಇಂದು ಇದಕ್ಕೆಲ್ಲ ಒಂದು ಪೂರ್ಣ ವಿರಾಮ ಹಾಕಲು ಕಾಯ್ದುಕೊಂಡಿದ್ದಾರೆ. ಅಂತಹ ರಾಜಕಾರಣವನ್ನು ದೂರವಿಟ್ಟು ಅಭಿವೃದ್ಧಿ, ಯುವಕರಿಗೆ ಉದ್ಯೋಗಾವಕಾಶ ಹಾಗೂ ಬದುಕು ಹಸನಾಗಬೇಕು ಎನ್ನುವ ದೃಷ್ಟಿಯಲ್ಲಿ ಇಂದು ಚುನಾವಣೆ ನಡೆಯುತ್ತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ 20 ಕ್ಷೇತ್ರದಲ್ಲಿ ಗೆಲುವು ಸಾಧಿಸಬೇಕೆಂಬುದು ನಮ್ಮ ಟಾರ್ಗೆಟ್ ಆಗಿದೆ. ಆದರೆ 20ಕ್ಕಿಂತ ಅಧಿಕ ಕ್ಷೇತ್ರದಲ್ಲಿ ನಾವು ಗೆಲ್ಲುತ್ತೇವೆ ಎಂಬ ಸನ್ನಿವೇಶ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣವಾಗಿದೆ ಎಂದ ಅವರು, ಜೂನ್ 4ಕ್ಕೆ ರಾಜ್ಯದಲ್ಲಿ ದೊಡ್ಡ ಫಲಿತಾಂಶ ಬರಲಿದೆ. ಅದು ಜನಪರವಾದಂತಹ ಫಲಿತಾಂಶ. ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಬಹುಮತದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುತ್ತೇವೆ. ಅದೇ ರೀತಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಜನರ ನಾಡಿಮಿಡಿತವನ್ನು ನಾನು ತಿಳಿದುಕೊಂಡಿದ್ದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಅಂದರೆ ಭಟ್ಕಳದಿಂದ ಹಿಡಿದು ಹಳಿಯಾಳದವರೆಗೆ ಕಾಂಗ್ರೆಸ್ ಪರವಾದ ವಾತಾವರಣವಿದ್ದು ನಮ್ಮ ಅಭ್ಯರ್ಥಿಗೆ ಬೆಂಬಲ ನೀಡಲಿದ್ದಾರೆ ಎಂದು ಹೇಳಿದರು. ಕುಮಟಾದಲ್ಲಿ ಸ್ವಲ್ಪ ದೊಡ್ಡ ಮಾರ್ಜಿನ್ ಆಯ್ತು, ಬಿಟ್ಟರೆ 4 ಸೀಟ್ಗಳು ನಮ್ಮ ಪರವಾಗಿ ಬಂತು. ಹಿಂದೆ ನಮ್ಮ ಹತ್ರ ಒಂದೇ ಇತ್ತು, ಹಾಗಾಗಿ ನಮಗೆ ಒಂದು ಉತ್ತಮ ಫಲಿತಾಂಶವನ್ನು ಪಡೆದಂತಹ ಜಿಲ್ಲೆ ಉತ್ತರ ಕನ್ನಡ. ಇವತ್ತು ಮತ್ತೆ ಲೋಕಸಭಾ ಚುನಾವಣೆ ಬಂದಿದೆ. ಲೋಕಸಭಾ ಚುನಾವಣೆಗೆ ಬಹಳಷ್ಟು ತಯಾರಿಯನ್ನು ಕಾಂಗ್ರೆಸ್ ಪಕ್ಷದಿಂದ ನಾವು ಮಾಡಿದ್ದೇವೆ. ಇವತ್ತು ಇಡೀ ದೇಶದಲ್ಲಿ ನಡೆಯುವಂತಹ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಹಳ ಜಿದ್ದಾಜಿದ್ದಿಯ ಫೈಟನ್ನು ಇವತ್ತು ಮಾಡ್ತಾ ಇದೆ ಬಿಜೆಪಿ ಜೊತೆ. ಬಿಜೆಪಿಯವರು ಕಳೆದ ಬಾರಿ 25 ಲೋಕಸಭಾ ಸೀಟುಗಳು ಮತ್ತೆ ಅವರಿಗೆ ಇಂಡಿಪೆಂಡೆಂಟ್ ಕೂಡ ಅವರಿಗೆ ಸಪೋರ್ಟ್ ಮಾಡಿದರು. ಈಗಿನ ಪ್ರಕಾರ JDS ಸಪೋರ್ಟ್ ಮಾಡಿತ್ತು. ಅಂದರೆ 28ರಲ್ಲಿ 27 ಸೀಟುಗಳು. ಈ ಚುನಾವಣೆ ನಡೆಯಬೇಕಾದರೆ ಬಿಜೆಪಿಯ ಸ್ಟ್ರೆಂತ್ ಆಸ್ ಎ ಪಾರ್ಲಿಮೆಂಟ್ ಮೆಂಬರ್ಸ್ 27 out of 28. ಇಷ್ಟು ಇದ್ರೂ ಕೂಡ ಕಾಂಗ್ರೆಸ್ ಇವತ್ತು ನಂಬರ್ 1 ಸ್ಥಾನದಲ್ಲಿ ಲೋಕಸಭಾ ಸೀಟ್ಗಳನ್ನು ಗೆಲ್ಲುವ ಪರಿಸ್ಥಿತಿಯಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಮತದಾರರು ಇವತ್ತು ಕಾಂಗ್ರೆಸ್ ಪಕ್ಷದ ಕಡೆ ನೋಡ್ತಿದ್ದಾರೆ, ಕಾಂಗ್ರೆಸ್ನ ಕಡೆ ಇವತ್ತು ಒಲವು ತೋರಿಸಿದ್ದಾರೆ. ನಾನು ಕರಾವಳಿ ಭಾಗದ ಮಂಗಳೂರಿನವನು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 100ಕ್ಕೆ 100
ಕಾಂಗ್ರೆಸ್ ಪಕ್ಷ ಈ ಚುನಾವಣೆಯಲ್ಲಿ ಮೊನ್ನೆ ಚುನಾವಣೆ ನಡೆದಿದೆ, ಗೆಲ್ತದೆ. ಉಡುಪಿಯಲ್ಲಿಯೂ ಗೆಲ್ತದೆ. ಅದೇ ರೀತಿ ಉತ್ತರ ಕನ್ನಡದ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರು ಗೆಲ್ತಾರೆ. ಇದು ನನಗೆ ಸಿಕ್ಕಿದಂಥ ಮಾಹಿತಿ ಮತ್ತು ಜನರ ನಾಡಿ ಬಿಡಿತ, ಬರೇ ಮಾಹಿತಿ ಅಲ್ಲ. ಈ ಹಿಂದೆ ಒಂದು ವಾರದ ಹಿಂದೆ ನಾನು ಇಲ್ಲಿ ಪ್ರವಾಸ ಮಾಡಿದ್ದೆ. ಯಲ್ಲಾಪುರದಲ್ಲಿ ನಮ್ಮ BJPಯ ಅನೇಕ ನಾಯಕರುಗಳು BJPಯನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದರು, ಇನ್ಕ್ಲೂಡಿಂಗ್ ವಿವೇಕ್ ಹೆಬ್ಬಾರ್, ನಮ್ಮ ಅಲ್ಲಿ ಶಿವರಾಮ್ ಹೆಬ್ಬಾರ್ ಮಗ, ಅವರನ್ನು ಕೂಡ ನಾನು ಪಕ್ಷಕ್ಕೆ ಸೇರ್ಪಡೆಗೊಳಿಸಿದ್ದೆ. ಈ ಸಂದರ್ಭದಲ್ಲಿ ಭಟ್ಕಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.